ಯಾರೋ ಚೆನ್ನಾಗಿ ಪ್ಲಾನ್ ಮಾಡಿದನ್ ಮಾಡಿದಾರೆ ಅಂತಾಯ್ತು. ಇದರಲ್ಲೂ ಸಂಚಿದೆ ಮಯೂರಿ. ಹೌದು ಅರ್ಜುನ್, ಇದನ್ನೆಲ್ಲ ಯಾರೋ ಸರಿಯಾಗಿ ಮಾಸ್ಟರ್ ಪ್ಲಾನ್ ಹಾಕೆ ಮಾಡಿದ್ದಾರೆ ಅನಿಸ್ತಿದೆ. ಅವ್ರ ಮನ್ಸು ಎಂಥದ್ದು ಅಂತ ನಿಮಗೆ ಗೊತ್ತಿಲ್ವಾ? ತೀರಾ ಕೊಲೆ ಮಾಡೋ ಮಟ್ಟಕ್ಕೆಲ್ಲ ಇಳಿಯಲ್ಲ ಬಾವ. ನನ್ನ ಪ್ರಾಣ ಕಂಡ್ರಿ ನೀವು, ನಿಮ್ಮ ಪ್ರಾಣ ಉಳಿಸೋದಕ್ಕೆ ನನ್ನ ಪ್ರಾಣನ ಒತ್ತೆ ಹಿಡ್ತೀನಿ ಹೊರತು ನಿಮ್ಮ ಪ್ರಾಣ ತೆಗೆಯುವಂಥ ಕೆಟ್ಟ ಯೋಚನೆನ ನಾನು ನನ್ನ ಕನ್ಸಲ್ಟ್ ಕೂಡ ಮಾಡಲ್ಲ ಕಣ್ರಿ. ಹಾಯ್ ಮಯೂರಿ, ನಾನು ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ ಗೊತ್ತಾ? ಯಾಕಿಷ್ಟು ಲೇಟು? ಅಯ್ಯೋ, ನಿನಗೆ ಗೊತ್ತಲ್ಲ ಹರ್ಷ, ಮನೆಯವ್ರ ಕಣ್ಣು ತಪ್ಪಿಸಿ ಇಲ್ಲಿಗೆ ಬರೋದು ಎಷ್ಟು ಕಷ್ಟ ಅಂತ. ಜಾಸ್ತಿ ಟೈಮ್ ಇಲ್ಲ, ಇರು ತಗೋ. ನೋಡು ಹರ್ಷ, ಅರ್ಜುನ್ ಸಿಕ್ಕಾಕೊಂಡಿರೋದು ಅಂತಿಂಥ ಕೇಸಲ್ಲ, ಅಟೆಂಪ್ಟ್ ಟು ಮರ್ಡರ್ ಕೇಸಲ್ಲಿ. ಎಷ್ಟು ದುಡ್ಡು ಕೊಟ್ಟರು ಜಾಮೀನು ಸಿಗದಿರೋಂಥ ಕೇಸ್ ಇದು. ಅಂಥದ್ರಲ್ಲಿ ನೀನು ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಅರ್ಜುನ್ನ ಬಿಡಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ಯಾ? ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟು ಮನೆಯವ್ರಿಗೆ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಈ ದುಡ್ಡು ತಂದು ಕೊಡ್ತಾ ಇದ್ದೀನಿ. ಡೋಂಟ್ ವರಿ ಮಯೂರಿ, ನನ್ನ ಮೇಲೆ ನಿನ್ನ ನಂಬಿಕೆ ಇಲ್ವಾ? ಖಂಡಿತ ಇದೆ ಹರ್ಷ, ಅದಕ್ಕೆ ತಾನೇ ಈ ದುಡ್ಡು ತಂದು ಕೊಡ್ತಾ ಇರೋದು. ನೋಡು, ಮೊದಲು ಈ ಕೆಲಸ ಆಗಬೇಕು. ಅರ್ಜುನ್ ಮೊದಲು ಸ್ಟೇಷನಿಂದ ಹೊರಗೆ ಬರಬೇಕು, ಆಮೇಲೆ ಮುಂದಿಂದೆಲ್ಲ ಯೋಚನೆ ಮಾಡ್ಬೋದು. ಡೋಂಟ್ ವರಿ ಮಯೂರಿ, ಅರ್ಜುನ್ನ ಬಿಡಿಸ್ಕೊಂಡು ಬರೋ ಜವಾಬ್ದಾರಿ ನಂದು. ನನ್ನ ಮೇಲೆ ನಿಂಗೆ ನಂಬಿಕೆ ಇಲ್ವಾ? ಪ್ರಾಮಿಸ್. ಧೈರ್ಯವಾಗಿರು ಮೈರಿ, ಯಾವುದೇ ಆತಂಕ ಬೇಡ. ಅರ್ಜುನ್ ಅವ್ರಿಗೆ ಹೀಗೆಲ್ಲ ಆಯಿತು ಅಂತ ನನಗೂ ಆತಂಕ ಇದೆ. ಅವರನ್ನು ಹೊರಗಡೆ ತರೋ ಜವಾಬ್ದಾರಿ ನಂದು. ನನ್ನ ಮೇಲೆ ನಂಬಿಕೆ ಇಡು ಮಯೂರಿ, ನಾನೆಲ್ಲ ಸರಿ ಮಾಡ್ತೀನಿ. ಅದೇನೇ ಸಂದರ್ಭ ಬಂದರೂ ನಿನ್ನ ಪಾಲಿಗೆ ನಾನು ಇರ್ತೀನಿ ಮಯೂರಿ, ಪ್ರಾಮಿಸ್. ವಾವ್, ಥ್ಯಾಂಕ್ಸ್ ಹರ್ಷ, ನಿನ್ನ ಥರ ಒಬ್ಬ ಒಳ್ಳೆ ಫ್ರೆಂಡ್ ಸಿಕ್ಕಿರೋದು ನನ್ನ ಪುಣ್ಯ. ಬಾಯ್. ಬಾಯ್ ಮಯೂರಿ. ಲೇ ಮಯೂರಿ, ನಾನು ಕರೆದೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಹಿಂದೆ ಮುಂದೆ ನೋಡದೆ ಬಂದು ಮೀಟ್ ಮಾಡಿ ಹೋಗಿದೆಯಾ ಅಂದರೆ ನಿನ್ನ ವಿಚಾರದಲ್ಲಿ ನಾನು ಮುಂದುವರಿಲೇಬೇಕು. ಈ ವಿಚಾರದಲ್ಲಿ ಯಾವುದೇ ಆತಂಕ ಆಗಲಿ ಅನುಮಾನ ಆಗಲಿ ಬೇಡ. ಮಿಕ್ಕ ತಾನಾಗೇ ಬಲೆಗೆ ಬೀಳ್ತಾ ಇದೆ, ಬಿಡಬೇಡ. ಅಕ್ಕ, ನೀವು ಊರಲ್ಲಿ ಇಲ್ಲದೆ ಹೋದಾಗ ಮನೇಲಿ ಏನೇನೆಲ್ಲ ನಡೀತು ನೋಡಿದ್ರಾ? ಹೋ ವಾಣಿ, ಏನೋ ಒಂದೆರಡು ದಿನ ಅಮ್ಮನ ಮನೆಗೆ ಹೋಗಿ ಬರೋಷ್ಟಲ್ಲಿ ನೋಡು, ಇಲ್ಲಿ ಪ್ರಳಯನೇ ಆಗೋಗಿದೆ. ಸದ್ಯ ದೇವ್ರ ದೊಡ್ಡೋನು, ಎಲ್ಲ ಇಷ್ಟರಲ್ಲೇ ಮುಗೀತು. ನಮ್ಮ ಅಮೃತ ಪ್ರಾಣಕ್ಕೇನೂ ಅಪಾಯ ಇಲ್ಲ. ಹ್ಞೂ ಅಕ್ಕ, ಅದು ಸರಿ. ಹಾಸ್ಪಿಟ್ಲಿಗೆ ಫೋನ್ ಮಾಡಿದ್ರಾ? ಈಗ ಹೇಗಿದ್ದಾಳಂತೆ ಅವಳು? ಹ್ಞೂ, ಮಾಡಿದ್ದೆ. ಕರಣ್ ಹತ್ರ ಮಾತಾಡಿದೆ. ನನಗಂತೂ ಅಮೃತನ ಈಗಲೇ ಹೋಗಿ ನೋಡ್ಬಿಡ್ಬೇಕು ಅಂತ ಅನಿಸ್ತಾ ಇದೆ ಕಣೆ. ಆದರೆ ಇಷ್ಟೊತ್ತಲ್ಲಿ ಬರೋದು ಬೇಡ ಅಂತ ಕರಣ್ ಅಂದ. ಅಮೃತ ಪಾಪ ತುಂಬ ಸುಸ್ತಾಗಿ ಹೋಗಿದ್ದಾಳಂತೆ. ರಕ್ತ ಕೊಡಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಇವಳು ಬೇಡ ಅಂತ ಹಠ ಮಾಡ್ತಾ ಇದ್ದಾಳಂತೆ ನೋಡು. ನಾಳೆ ಬೆಳಗ್ಗೆ ಒಂದು ಹೆಜ್ಜೆ ನಾನೇ ಹೋಗಿ ನೋಡ್ಕೊಂಡು ಬಂದ್ಬಿಡ್ತೀನಿ. ಹ್ಞೂ ಅಕ್ಕ, ನಾನು ನಿಮ್ಮ ಜೊತೆ ಬರ್ತೀನಿ. ಯಾಕೋ ನಮ್ಮ ಅಮೃತಗೆ ಹೊರಗ್ನೋರಿಂದ ಒಳಗ್ನೋರಿಂದ ಕಾಟಗಳು ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇದೆ ಅಕ್ಕ. ವಾಣಿ, ಏನು ನಿನ್ನ ಮಾತಿನ ಅರ್ಥ? ಅಕ್ಕ, ನಾನು ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳಿಬೇಡಿ. ಇವ್ರ ಹತ್ರನೂ ಈ ವಿಚಾರ ಮಾತಾಡಿದೆ ನೆನ್ನೆ. ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದೀಯ ನೀನು? ಒಳಗ್ನವರು ಅಂದರೆ ಯಾರು ವಾಣಿ? ಅಕ್ಕ, ನನಗೆ ಸುತ್ತಿ ಬಳಸಿ ಹೇಳೋ ಅಭ್ಯಾಸ ಇಲ್ಲ. ನೇರವಾಗಿ ಹೇಳ್ತೀನಿ ಕೇಳಿ. ನನಗೆ ಅತ್ತೆ ಬಗ್ಗೆ ಸ್ವಲ್ಪ ಅನುಮಾನಗಳಿವೆ. ವಾಣಿ, ಏನು ಮಾತಾಡ್ತಾ ಇದೆಯಾ, ಸ್ವಲ್ಪ ಬಿಡಿಸಿ ಹೇಳು. ಅನುಮಾನ ಅಂದರೆ ಯಾವ ವಿಚಾರಕ್ಕೆ? ಅತ್ತೆಗೆ ಅಮೃತ ಕಂಡ್ರೆ ಮೊದಲಿಂದನೂ ಕಿರಿಕಿರಿ ಅಸಹನೆ ಇರೋದು ಗೊತ್ತೇ ಇದೆ ಅಲ್ವಾ? ಅದಕ್ಕೆ ಅದು ಅಷ್ಟಕ್ಕೆ ನಿಂತಿಲ್ಲ ಅಕ್ಕ, ಇನ್ನೂ ಮುಂದೆ ಹೋಗಿದೆ ಅಂತ ನನಗನ್ನಿಸ್ತಾ ಇದೆ. ಮುಂದೆ ಅಂದರೆ? ಅಂದರೆ ಅತ್ತೆಗೆ ಈ ಮಾಟ ಮಂತ್ರ ಮಾಡೋರ ಪರಿಚಯ, ಅವ್ರಗಳ ಜೊತೆ ಒಡನಾಟ ಇದೆ ಅಂತ
ಊರಲ್ಲೆಲ್ಲ ಮಾತಾಡ್ಕೋತಾ ಇದ್ರು, ನೆನ್ಪಿದ್ಯಾಕ? ಈಗ ಸ್ವಲ್ಪ ದಿನದ ಕೆಳಗಡೆ ಅಮೃತ ಅರ್ಜುನ್ದು ರಕ್ತ ಪೂಜೆಗೆ ಬೇಕು ಅಂತ ಇಸ್ಕೊಂಡಿದ್ರು, ನೆನ್ಪಿದ್ಯಾ? ಈಗಲೂ ಅತ್ತೆ ಅದೇ ರೀತಿ ಯಾಕೇನು ಮಾಡಿಸಿರ್ಬಾರ್ದು ಅಂತ. ವಾಣಿ, ಏನು ಮಾತಾಡ್ತಾ ಇದೆಯೋ, ಪ್ರಜ್ಞೆ ಇದೆ ತಾನೇ ನಿನಗೆ? ಅಲ್ಲ, ನೀನೇನು ಹೇಳಕ್ಕೆ ಹೊರಟಿದ್ಯಾ? ಅಕ್ಕ, ಕೋಪಿಸ್ಕೋಬೇಡಿ, ಸ್ವಲ್ಪ ನಿಧಾನವಾಗಿ ಯೋಚಿಸಿ. ಈಚೆಗೆ ಅತ್ತೆ ವರ್ತನೆಗಳು ತುಂಬ ಅನುಮಾನ ಹುಟ್ಟಿಸೋ ಥರ ಇದೆ. ಮೊದಲೇ ಅವರಿಗೆ ಅಮೃತ ಮೇಲೆ ಅಸಮಾಧಾನ, ಮೇಲ್ಗಡೆ ತೋರಿಸ್ಕೊಳ್ದೇ ಇದ್ದರೂ ಒಳಗಡೆ ಏನೋ ಮಸ್ಲತ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ ಅಕ್ಕ. ಅವತ್ತು ನೀವು ಊರಲ್ಲಿರ್ಲಿಲ್ವಲ್ಲ, ಅವತ್ತು ಅತ್ತೆ ಯಾವುದಕ್ಕೋ ಕಾಯ್ತಾ ಇದ್ರು. ನಾನು ಕೇಳಿದ್ದಕ್ಕೆ ಯಾರೋ ಸಂಬಂಧಿಕರು ಸತ್ತೋಗಿದ್ದಾರೆ ಅಂತ ಸುಳ್ಳು ಹೇಳಿ ತೇಲಿಸ್ಬಿಟ್ರು ಅಕ್ಕ. ನಿಜ ಇರಬಹುದಲ್ವ ವಾಣಿ? ನೀನೇ ಯಾವುದಕ್ಕೋ ಯಾವುದನ್ನು ಜೋಡಿಸ್ಕೊಂಡು ಯೋಚನೆ ಮಾಡ್ತಿದ್ಯಾ ಅಂತ ಅನಿಸ್ತಿದೆ. ಇಲ್ಲ ಅಕ್ಕ, ನಾನು ಆಮೇಲೆ ಎಲ್ಲ ಸಂಬಂಧಿಕರಿಗೂ ಫೋನ್ ಮಾಡಿ ವಿಚಾರಿಸ್ದೆ. ನಮ್ಮ ಸಂಬಂಧಿಕರಲ್ಲಿ ಯಾರೂ ಸತ್ತಿರಲಿಲ್ಲ. ಅದೂ ಅಲ್ಲದೆ ಅವತ್ತು ಪೂಜೆಗೆ ಅಂತ ರಕ್ತ ಬೇರೆ ಇಸ್ಕೊಂಡ್ರು. ಇದನ್ನೆಲ್ಲ ನೋಡ್ತಿದ್ರೆ ನನಗೆ ಅತ್ತೆ ಮೇಲೆ ಬಲವಾದ ಅನುಮಾನ ಅಕ್ಕ. ಬಲವಾದ ಅನುಮಾನ ಅಂದರೆ? ಅಂದರೆ ಅತ್ತೆಗೆ ಅಮೃತ ಮೇಲೆ ಯಾರೋ ಈ ರೀತಿ ಹಲ್ಲೆ ಮಾಡ್ತಾರೆ ಅನ್ನೋ ವಿಚಾರ ಮೊದಲೇ ಗೊತ್ತಿತ್ತು ಅಂತ ನನಗೆ ಅನುಮಾನ. ಅವರೇ ಹೇಳಿ ಮಾಡಿಸಿದ್ರು, ಮಾಡಿಸಿರೋ ಸಾಧ್ಯತೆ ಇರ್ಬೋದಲ್ವಾ? ಅಕ್ಕ, ನಾನು ಈ ರೀತಿ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡಿ, ಆದರೆ ಅತ್ತೆ ವರ್ತನೆ ಮುಂಚೆ ಅಷ್ಟು ನೇರವಾಗಿಲ್ಲ ಅಕ್ಕ. ಇದನ್ನು ನಿಮ್ಮ ಗಮನಕ್ಕೆ ತರೋಣ ಅನ್ನಿಸ್ತು, ಅದಕ್ಕೆ ಹೇಳಿದೆ. ಯೋಚನೆ ಮಾಡಿ ಅಕ್ಕ, ಇದು ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ. ನಿನ್ನ ಅನುಮಾನ ನಿಜನಾ ವಾಣಿ? ಅತ್ತೆ ಮಗೆ ಮಾಟ ಮಂತ್ರ ಮಾಡಿಸೋರು ಪರಿಚಯ ಇದೆಯಾ? ಅಂದರೆ ಅಮೃತಕ್ಕೆ ಹೀಗಾಗತ್ತೆ ಅನ್ನೋದು ಅತ್ತೆ ಮಗೆ ಮುಂಚೆನೆ ಗೊತ್ತಿತ್ತ? ಅಯ್ಯೋ ದೇವ್ರೆ, ನಮ್ಮ ಅರ್ಜುನ್ ರಕ್ತನೂ ಇಸ್ಕೊಂಡು ಹೋದ್ರಲ್ಲ, ಅಂದರೆ ನಮ್ಮ ಅರ್ಜುನ್ ಮೇಲೂ ಏನಾದರೂ. ಇದನ್ನು ಮಾತಾಡ ಬಗೆ ಹರಿಸ್ಕೊಂಡ್ಬಿಡ್ಬೇಕು. ಹಾಂ, ಮಾತಾಡ ಬಗೆ ಹರಿಸ್ಕೊಂಡ್ಬಿಡ್ಬೇಕು ಕಣೆ. ಅಲ್ಲ, ನಾನೇನೋ ಹರ್ಷನ್ನ ಇಷ್ಟು ನಂಬಿದ್ದೀನಿ, ಅವನ್ ನನ್ನ ನಂಬಿಕೆನ ಉಳಿಸ್ಕೋತಾನ? ಛೇ ಛೇ, ನಾನು ಯಾಕೆ ಹರ್ಷನ ಮೇಲೆ ಅನುಮಾನ ಪಡ್ತಾ ಇದ್ದೀನಿ? ಹರ್ಷ ನನಗೊಬ್ಬ ಒಳ್ಳೆ ಫ್ರೆಂಡು, ನನ್ನ ಕಷ್ಟನ ಅರ್ಥ ಮಾಡ್ಕೊಂಡಿರೋನು, ನನ್ನ ಕಷ್ಟಕಾಲದಲ್ಲಿ ಹೆಗಲು ಕೊಟ್ಟವನು. ಅವನು ಯಾವತ್ತೂ ನನ್ನ ನಂಬಿಕೆಗೆ ಮೋಸ ಮಾಡಲ್ಲ. ದುಡ್ಡು ಕೊಡೋದು ಕೊಟ್ಟಾಗಿದೆ, ಅವನು ನನ್ನ ಅರ್ಜುನ್ನ ಬಿಡಿಸ್ಕೊಂಡು ಬರೋದಕ್ಕೆ ಸಹಾಯನೂ ಮಾಡ್ತಾನೆ ಅನ್ನಿಸ್ತಿದೆ. ಹೆಜ್ಜೆ ಇಟ್ಟಾಗಿದೆ, ಇನ್ನೂ ನಂಬಿಕೆನ ಕಳ್ಕೊಳ್ಳೋದು ಬೇಡ. ಆದರೂ ನನ್ನ ಮನಸ್ಸಲ್ಲಿ ಯಾಕೆ ಈ ಥರ ಗೊಂದಲ ಆಗ್ತಿದೆ? ಇಲ್ಲ ಮಯೂರಿ, ಇವಾಗ ನೀನು ಈ ರೀತಿ ಯೋಚನೆ ಮಾಡೋದು ಸರಿ ಇಲ್ಲ. ಹರ್ಷ ನಿನ್ನ ಫ್ರೆಂಡು, ಸ್ನೇಹಿತರ ಮೇಲೆ ಈಗ ಅನುಮಾನ ಪಡಬಾರ್ದು. ಹೇಗೋ ಆ ಅಮೃತ ಸಾಯ್ಬೇಕು, ನನ್ನ ಅರ್ಜುನ್ ಬಾಳಿಂದ ದೂರ ಆಗಬೇಕು. ನನ್ನ ಅರ್ಜುನ್ ನನಗೆ ಸಿಗಬೇಕು, ಅವನು ಸೇಫಾಗಿ ಜೈಲಿಂದ ಹೊರಗೆ ಬರಬೇಕು. ಮಯೂರಿ. ಅರೆ ಅತ್ತೆ, ಬನ್ನಿ, ಹೇಗಿದ್ದೀರಾ? ಅಲ್ಲ, ನೀವು ಯಾವಾಗ ಬಂದ್ರಿ? ನಿನ್ನೆ ರಾತ್ರಿನೇ ಬಂದೆ ಕಣೆ. ವಿಚಾರ ಎಲ್ಲ ಗೊತ್ತಾಯಿತು. ಒಟ್ಟಿನಲ್ಲಿ
ನನ್ನ ಮಗ ಸೊಸೆ ಮೇಲೆ ಯಾರ್ದೋ ಕೆಟ್ಕಂಡು ಬಿದ್ದಿದೆ. ಅದು ದೂರ ಆದರೆ ಎಲ್ಲ ಸರಿ ಹೋಗುತ್ತೆ. ಹ್ಞೂ ಅತ್ತೆ, ಅರ್ಜುನ್ ಬಾಳಿಗೆ ಬಂದಿರೋ ದೊಡ್ಡ ಅಪಶಕುನ ಅಂದರೆ ಅದು ಆ ಅಮೃತಾನೇ. ಅವಳೊಬ್ಳು ದೂರ ಆದರೆ ಎಲ್ಲ ಸರಿ ಹೋಗುತ್ತೆ. ಮಯೂರಿ, ನಾನು ಮಾತಾಡ್ತಾನೆ ಇದ್ದೀನಿ, ನೀನೇನು ಯೋಚನೆ ಮಾಡ್ತಾ ಇದೀಯಾ? ಏನೂ ಇಲ್ಲ ಅತ್ತೆ, ನೀವು ಹೇಳ್ತಿದ್ರಲ್ಲ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಮಯೂರಿ, ನಾನು ನಿನ್ನ ಹತ್ರ ಒಂದು ವಿಚಾರ ಕೇಳಬೇಕಿತ್ತು. ಕೇಳಿ ಅತ್ತೆ, ಅದಕ್ಕೆ ಯಾಕೆ ಹಿಂಜರಿತಾ ಇದ್ದೀರಾ? ತಿಳಿಬೇಡ ಮಯೂರಿ, ಈ ಮನೇಲಿ ಅತ್ತೆಮ್ಮ ಜೊತೆ ಹೆಚ್ಚು ಸಮಯ ಇರೋದು ನೀನೇ, ಮತ್ತು ನಮ್ಮೆಲ್ಲರಿಗಿಂತ ಅತ್ತೆಮ್ಮ ಹೆಚ್ಚು ಹಚ್ಕೊಂಡಿರೋದು ನಿನ್ನೇ ಅಲ್ವಾ? ಹೌದು ಅತ್ತೆ, ಯಾಕೆ ಹೀಗೆ ಕೇಳ್ತಿದ್ದೀರಾ? ಅದು ಏನಿಲ್ಲ, ಅತ್ತೆಮ್ಮ ವರ್ತನೆಯಲ್ಲಿ ಸ್ವಲ್ಪ ಬದಲಾವಣೆ ಆದರೂ ನಿಂಗೆ ತಕ್ಷಣ ಗೊತ್ತಾಗೋಗುತ್ತೆ ಅಲ್ವಾ? ಅತ್ತೆ, ನೀವು ಏನು ಕೇಳಬೇಕು ಅಂತಿದ್ದೀರಾ ನೇರವಾಗಿ ಕೇಳಿ. ಮಯೂರಿ, ಅತ್ತೆಮ್ಮಗೆ ಅಮೃತ ಬಗ್ಗೆ ಮುಂಚೆಯಿಂದನೂ ಅಸಮಾಧಾನ ಇದ್ದೇ ಇದೆ. ಅದು ಅಲ್ಲದೆ ಅಮೃತಗೆ ಈಗ ಹೀಗಾಗಿದೆಯಲ್ಲ, ಮತ್ತು ಅತ್ತೆಮ್ಮ ಜೊತೆ ನೀನೇ ಹೆಚ್ಚು ಸಮಯ ಇರ್ತೀಯ ಅಲ್ವಾ? ಯಾಕೋ ಇತ್ತೀಚೆಗೆ ಅತ್ತೆಮ್ಮ ವರ್ತನೆಯಲ್ಲೂ ಬದಲಾವಣೆಗಳು ಕಾಣಿಸ್ತಾ ಇದೆ. ಮತ್ತೆ ಅಯ್ಯೋ, ಅತ್ತೆ ಮಾತಾಡ್ತಿರೋದು ನೋಡಿದ್ರೆ ಅಜ್ಜಿ ಮೇಲೆ ಅನುಮಾನ ಬಂದಿರೋ ಹಾಗಿದೆಯಲ್ಲ. ಇದನ್ನ ಬೆಳೆಯೋದಕ್ಕೆ ಬಿಡಬಾರ್ದು, ತೊಂದರೆ ಆಗತ್ತೆ. ಮತ್ತೆ ಅತ್ತೆಮ್ಮ, ಅತ್ತೆ ನೀವು ಏನು ಹೇಳಕ್ಕೆ ಹೊರಟಿದ್ದೀರಾ? ಅಲ್ಲ, ಅಜ್ಜಿಗೆ ಅಮೃತ ಮೇಲೆ ಸ್ವಲ್ಪ ಅಸಮಾಧಾನಗಳಿರೋದು ನಿಜಾನೇ. ಅದನ್ನು ನೀವು ಈ ರೀತಿ ಅರ್ಥ ಮಾಡ್ಕೊಳ್ಳೋದು ತಪ್ಪಾಗತ್ತೆ ಅತ್ತೆ. ಆ್ಯಕ್ಚುಲಿ ಅಮೃತಾಗೀಗ ಆಗಿದೆ ಅಂತ ಗೊತ್ತಾದಾಗಿಂದ ಅಜ್ಜಿ ತುಂಬಾ ಅಪ್ಸೆಟ್ ಆಗಿದ್ದಾರೆ ಗೊತ್ತಾ. ಸರಿಯಾಗಿ ಊಟನೂ ಮಾಡ್ತಾ ಇಲ್ಲ, ಯಾರ ಜೊತೆನೂ ಸರಿಯಾಗಿ ಮಾತಾಡ್ತಾನೂ ಇಲ್ಲ. ಅದಕ್ಕೆ ನಿಮಗೆ ಅವ್ರ ಬಿಹೇವಿಯರು ಸ್ವಲ್ಪ ಅಬ್ನಾರ್ಮಲ್ ಅಂತ ಅನಿಸಿರ್ಬೋದು ಅಷ್ಟೆ. ಅದು ಅಮೃತ ಬಗ್ಗೆ ಇರೋ ಕಾಳಜಿನೇ ಹೊರತು ಬೇರೇನೂ ಅಲ್ಲ. ಹಾಗೇನಾದರೂ ಇದ್ರೆ ನನಗೆ ಗೊತ್ತಾಗಲ್ವಾ ಹೇಳಿ? ಅತ್ತೆ, ನಾನು ಯಾವತ್ತಿದ್ರೂ ಅಮೃತ ಪರಾನೇ. ಅವಳ ವಿರುದ್ಧವಾಗಿ ಯಾರಾದರೂ ನಿಂತರೆ ನಾನು ಅವಳ ಪರ ನಿಲ್ತೀನಿ ಅಂತ ನಿಮ್ಗೆ ನಂಬಿಕೆ ಇದೆ ಅಲ್ವಾ? ಹ್ಞೂ ಮಯೂರಿ, ಅದ್ರ ಬಗ್ಗೆ ಸಂದೇಹನೇ ಇಲ್ಲ. ಆದರೂ ಅತ್ತೆ, ನೀವೇನು ಯೋಚನೆ ಮಾಡಬೇಡಿ. ಅಜ್ಜಿ ಮನಸ್ಸಲ್ಲಿ ಅಮೃತ ಬಗ್ಗೆ ಆ ಥರ ಏನೂ ಇಲ್ಲ. ಎಲ್ಲರೂ ಅವಳು ಬೇಗ ಹುಷಾರಾಗಿ ಬರಲಿ ಅಂತಲೇ ಯೋಚನೆ ಮಾಡ್ತಿರೋದು. ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಓಕೆನಾ? ಇಲ್ಲ, ಇವಳು ಸುಲಭವಾಗಿ ಬಾಯಿ ಬಿಡೋದಿಲ್ಲ, ಅತ್ತೆಮ್ಮನ ಬಿಟ್ಕೊಡೋದು ಇಲ್ಲ ಇವಳು ಯಾವುದಕ್ಕೂ. ಅತ್ತೆಮ್ಮ ಹತ್ರನೇ ನೇರವಾಗಿ ಮಾತಾಡೋದು ಒಳ್ಳೆಯದು. ನಂಗೆ ಯಾಕೋ ಇವಳು ಅತ್ತೆಮ್ಮ ಜೊತೆ ಸೇರ್ಕೊಂಡಿದ್ದಾಳೆ ಅಂತ ಅನಿಸ್ತಾ ಇದೆ. ಇರಲಿ, ಇದನ್ನು ಇಲ್ಲಿಗೆ ಬಿಡಬಾರ್ದು, ನೋಡೋಣ. ಅತ್ತೆಮ್ಮ, ಹೇಮಾ ಬಾ, ನಾನು ನಿನಗೋಸ್ಕರನೇ ಕಾಯ್ತಾ ಇದ್ದೆ. ಅರ್ಜುನ್ ಹೇಗಿದ್ದಾನಂತೆ? ಪಾಪ, ಪೊಲೀಸ್ ಸ್ಟೇಷನಲ್ಲಿ ಅವನು ಊಟ ಮಾಡಿದ್ನೋ ಇಲ್ವೋ, ನಿದ್ದೆ ಮಾಡಿದ್ನೋ ಇಲ್ವೋ? ಹೌದು, ರುದ್ರ ಏನಾದರೂ ಬೇಲಿನ ಬಗ್ಗೆ ಮಾತಾಡದ್ನ? ಏನಾಯ್ತಂತೆ? ಸಾಕು, ನಿಲ್ಲಿಸಿ. ಅರ್ಜುನ್ ನನ್ನ ಮಗ, ಅವನಿಗೆ ಹೀಗಾಗಿದೆ ಅದ್ರ ಬಗ್ಗೆ ನನಗೂ ಸಂಕಟ ಇದೆ. ಆದರೆ ಅವನಿಗಿಂತ ಹೆಚ್ಚು ಒಂದು ಜೀವ ಆಸ್ಪತ್ರೆಯಲ್ಲಿ ಒದ್ದಾಡ್ತಾ ಇದೆ. ಅಮೃತ ಸಾವು ಬದುಕಿನ ನಡುವೆ ಒದ್ದಾಡ್ತಾ ಇದ್ದಾಳೆ ಅತ್ತೆಮ್ಮ. ಅವಳು ಹೇಗಿದ್ದಾಳೆ ಅಂತ ನೀವು ಒಂದು ಸರ್ತಿನೂ ವಿಚಾರಿಸ್ಲಿಲ್ವಲ್ಲ? ಅಯ್ಯೋ ದೇವ್ರೆ, ಅದು ಹಾಗಲ್ಲ ಹೇಮಾ. ಅಮೃತನ ಬಗ್ಗೆ ನನಗೆ ಯೋಚನೆ ಇಲ್ಲ ಅಂತಲ್ಲ, ಆದರೆ ಅವಳೀಗ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ ಅಂತ ರುದ್ರ ಹೇಳಿದ್ನಲ್ಲ. ಅದು ಅಲ್ಲದೆ ಅವಳನ್ನು ನೋಡ್ಕೊಳ್ಳೋಕೆ ಕರುಣ ಅಲ್ಲೇ ಇದ್ದಾನೆ. ಏನೋ ಸ್ವಲ್ಪ ಸುಸ್ತು, ರಕ್ತ ಕೊಟ್ಟರೆ ಎಲ್ಲ ಸರಿ ಹೋಗುತ್ತೆ. ಆದರೆ ನಮ್ಮ ಅರ್ಜುನ್ ಪೊಲೀಸ್ ಸ್ಟೇಷನಲ್ಲಿ ಇದ್ದಾನಲ್ಲ, ಅದಕ್ಕೆ ನನಗೆ ಯೋಚನೆ ಆಯಿತು. ಇಲ್ಲ ಅತ್ತೆಮ್ಮ, ಇತ್ತೀಚೆಗೆ ಯಾಕೋ ನಿಮ್ಮ ವರ್ತನೆಯಲ್ಲಿ ಬದಲಾವಣೆ ಕಾಣಿಸ್ತಾ ಇದೆ. ಹೇಮಾ, ನೀನು ಏನು ಹೇಳೋಕೆ ಹೊರಟಿದ್ಯಾ? ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳಿಬೇಡಿ ಅತ್ತೆಮ್ಮ. ನಿಮಗೆ ಅರ್ಜುನ್ ಬಗ್ಗೆ ಇರೋ ಕಾಳಜಿ ಅಮೃತ ಬಗ್ಗೆ ಇಲ್ಲ. ಹಾಗೆ ನೋಡಕ್ಕೆ ಹೋದರೆ ಅಮೃತಕ್ಕೆ ಹೀಗಾಗತ್ತೆ ಅನ್ನೋ ಸೂಚನೆ ನಿಮಗೆ
ಮೊದಲೇ ಸಿಕ್ಕಿರೋ ಹಾಗಿದೆ. ಹೇಮಾ, ಏನ್ ಮಾತಾಡ್ತೀನಿ ಜ್ಞಾನ ಇದೆಯಾ ನಿನಗೆ? ಅರ್ಥ ಆಯ್ತು ಬಿಡು. ಇದನ್ನೆಲ್ಲ ನಿನ್ಗೆ ಯಾರು ತಲೆ ತುಂಬಿದ್ದಾರೆ ಅಂತ? ಆ ವಾಣಿ ತಾನೇ, ಅವಳದೇ ತಾನೇ ಈ ಕೆಲಸ ಎಲ್ಲ. ಅವ್ರು ಇವ್ರನ್ನ ಯಾಕೆ ಬೆಟ್ ಮಾಡಿ ತೋರಿಸ್ತೀರಾ ತೇಮಾ? ಮೊದಲು ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ. ನೋಡು, ನಾನು ಯಾರನ್ನು ಕೇಳಬೇಕಾಗಿಲ್ಲ, ಯಾರನ್ನು ನಂಬಿಸ್ಬೇಕಾಗಿಲ್ಲ. ಅಷ್ಟಕ್ಕೆ ಅಮೃತಂಗೆ ಈ ರೀತಿ ಆಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ನಾನೇನ್ ದೇವ್ರ? ಸುಮ್ಮನೆ ಇಲ್ದಿರೋದ್ನೆಲ್ಲ ನಿನ್ನ ತಲೆಗೆ ತುಂಬಿದಾಳಲ್ಲ ವಾಣಿ, ಮೊದಲು ಅವಳನ್ನ ವಿಚಾರಿಸ್ಕೊಳ್ಬೇಕು. ಸುಮ್ಮನೆ ಅವಳನ್ನ ಯಾಕೆ ಅಂತೀರಾ ಅತ್ತೆಮ್ಮ? ಅವಳ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಇದೇ ಭಾವನೆನೇ ಬಂದಿರೋದು. ಅದು ಅಲ್ಲದೆ ಇತ್ತೀಚೆಗೆ ನಿಮ್ಮ ನಡವಳಿಕೆನೂ ಹಾಗೆ ಇದೆ. ನೋಡಿ ಹೇಮಾ, ಮೊದಲೇ ಈ ಮನೆಯಲ್ಲಿ ಏನೇನೋ ನಡೀತಾ ಇದೆ, ಎಲ್ಲರೂ ತಲೆ ಕೆಡಿಸ್ಕೊಂಡು ಕೂತಿದ್ದಾರೆ. ಈಗ ನೀನು ಹೊಸ ಕತೆ ಶುರು ಮಾಡಬೇಡ. ಮೊದಲು ಪೊಲೀಸ್ನವ್ರ ಕೈಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ದಾನಲ್ಲ ನಿನ್ನ ಮಗ, ಅವನ್ನ ಹೇಗೆ ಬಿಡಿಸ್ಕೊಂಬರ್ಬೇಕು ಅನ್ನೋದು ಯೋಚನೆ ಮಾಡು, ಆಮೇಲೆ ನನ್ನ ಮೇಲೆ ಅನುಮಾನ ಪಡುವಂತೆ. ನೀವು ನ್ಯಾಯವಾಗಿದ್ದೀರಾ ಅಂದಮೇಲೆ ಕೋಪ ಯಾಕೆ ಮಾಡ್ಕೋತೀರಾ ಅತ್ತೆಮ್ಮ? ಏನೋ ಮನಸ್ಸಿಗೆ ಒಂದು ಮಾತು ಬಂತು, ಕೇಳಿದೆ ಅಷ್ಟೇ. ಆದರೆ ಒಂದಂತೂ ನಿಜ, ನನ್ನ ಮಗ ಸೊಸೆಗೆ ಯಾರು ಈ ಸ್ಥಿತಿ ತಂದಿದ್ದಾರೋ ಅವ್ರಿಗೆ ನಿಜವಾಗ್ಲೂ ಒಳ್ಳೇದಾಗಲ್ಲ ಅತ್ತೆ. ಸಾಕು, ಹೋಗು, ಹೊತ್ತಾಗಿದೆ, ಹೋಗಿ ಅಡುಗೆ ರೆಡಿ ಮಾಡು. ಅಜ್ಜಿ, ಅತ್ತೆ ಮಾತಾಡ್ತಿರೋದು ನೋಡಿದ್ರೆ ಏನೋ ಹೊಸ ವರ್ಷನ್ನೇ ಶುರು ಮಾಡಿರೋ ಹಾಗಿದೆ. ನನ್ನ ಹತ್ರನೂ ನಿಮ್ಮ ಬಗ್ಗೆ ವಿಚಾರಿಸೋಕ್ಕೆ ಅಂತ ಬಂದಿದ್ರು, ನಾನೇ ಏನೋ ಮಾತು ಮರೆಸಿ ಕಳಿಸ್ದೆ. ಹೌದು ಕಣೆ, ಮಳ್ಳಿಯಾಗಿದ್ದಿದ್ದು ನನ್ನ ಸೊಸೆಯಿಂದಿರು ಈಗ ತುಂಬ ಚಿಕ್ಕರ್ಕೊಂಡು ಬಿಟ್ಟಿದ್ದಾರೆ, ಎಲ್ಲ ನನ್ನ ಕರ್ಮ. ಹ್ಞೂ ಅಜ್ಜಿ, ಆ ಶಿವಲಿಂಗ ಮನೆಗೆ ಬಂದಾಗಿಂದ ಬರೀ ಇಂಥದ್ದೇ ನಡೀತಾ ಇದೆ. ಹೌದು ಕಣೆ, ನನಗೂ ಹಾಗೆ ಅನಿಸ್ತಾ ಇದೆ. ಆ ಶಿವಲಿಂಗ ಮನೇಲಿರೋವರೆಗೂ ಯಾರೂ ನೆಮ್ಮದಿಯಾಗಿರೋಕ್ಕಾಗಲ್ಲ. ಹೇಗಾದರೂ ಮಾಡಿ ಅದನ್ನು ಈ ಮನೆಯಿಂದ ಹೊರಗಡೆ ಕಳಿಸೋ ವ್ಯವಸ್ಥೆ ಆಗಬೇಕು. ಹ್ಞೂ ಅಜ್ಜಿ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಇವಾಗ ನೀವೇ ಹೇಳಿದ್ರಿ ಅಲ್ವಾ, ಇನ್ನು ಅದನ್ನು ಹೊರಗೆ ಕಳಿಸೋ ವ್ಯವಸ್ಥೆ ನಾನು ಮಾಡ್ತೀನಿ. ಹೌದು ಕಣೆ, ಮೊದಲು ಆ ಕೆಲಸ ಮಾಡು, ಆಮೇಲಾದರೂ ಎಲ್ಲ ನಾವು ಅಂದ್ಕೊಂಡು ಹಾಗೆ ಆಗ್ಬೋದು. ಹ್ಞೂ ಅಜ್ಜಿ, ನಮ್ಮ ದಾರಿಗೆ ಅಡ್ಡ ಇರೋ ಒಂದೊಂದನ್ನು ಈ ಮನೆಯಿಂದ ದೂರ ಹಾಕಬೇಕು. ಮೊದಲು ಆ ಶಿವಲಿಂಗ, ಆಮೇಲೆ ಆ ಅಮೃತ. ಕರಣ್, ಸುಮಾರು ಜನ ಪೇಷಂಟ್ಸ್ಗೆ ಈ ರೀತಿ ರಕ್ತದ ಭಯ ಇರುತ್ತೆ. ನೀವು ಹೇಳಿದ್ದು ಒಳ್ಳೆಯದಾಯಿತು, ನೀವೇನು ಚಿಂತೆ ಮಾಡಬೇಡಿ. ಈ ಥರ ಎಷ್ಟೋ ಕೇಸ್ಗಳನ್ನ ನಾನು ಹ್ಯಾಂಡಲ್ ಮಾಡಿದ್ದೀನಿ. ಅಮೃತ ಅವ್ರಿಗೆ ರಕ್ತ ಕೊಡೋ ಜವಾಬ್ದಾರಿ ನಂದು. ಓಕೆ, ಅಷ್ಟಾದರೆ ಸಾಕು ಡಾಕ್ಟರ್. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅವರು ರಕ್ತ ತಗೊಂಡು ಇಲ್ಲಿಗೆ ಬಂದ್ಬಿಡ್ತಾರೆ. ಈಗೇನು ಮಾಡಲಿ? ಮನುಷ್ಯರ ರಕ್ತ ಒಂದು ಹನಿ ನನ್ನ ದೇಹದೊಳಗಡೆ ಹೋದ್ರು ನನ್ನ ಸಾವು ಖಚಿತ. ಈಗೇನ್ ಮಾಡ್ಲಿ? ಪರಮೇಶ್ವರ, ನೀನೇ ನನ್ನನ್ನ ಕಾಪಾಡಬೇಕು. ಕಾಪಾಡು ಪರಮೇಶ್ವರ, ಕಾಪಾಡು ಪರಮೇಶ್ವರ. ನೀನು ಭಕ್ತ ವತ್ಸಲ ಅಂತ ಹೆಸರು ಮಾಡಿರೋನು, ಸಾವನ್ನೇ ಗೆದ್ದು ಬರೋ ಅಂತ ವರಗಳನ್ನ ಭಕ್ತರಿಗೆ ನೀಡಿರೋನು, ಯಾವುದನ್ನು ಸುಲಭವಾಗಿ ಮೆಚ್ಚದೇ ಇರೋ ನೀನು ನಿಜವಾದ ಭಕ್ತಿಗೆ ಮೆಚ್ಚುತ್ತೀಯ, ಭಕ್ತರನ್ನ ಸಂಕಷ್ಟದಿಂದ ಪಾರ್ ಮಾಡ್ತೀಯ. ಈ ನಿನ್ನ ಭಕ್ತೆ ನಿನಗೆ ತೋರಿಸಿರೋ ಭಕ್ತಿಯಲ್ಲಿ ಎಳ್ಳಷ್ಟು ಲೋಪ ಇಲ್ಲ ಅನ್ನೋದಾದ್ರೆ ಅದನ್ನಿವತ್ತು ನಿರೂಪಿಸೋ ಕಾಲ ಬಂದಿದೆ ಪರಮೇಶ್ವರ. ಈ ನಿನ್ನ ಭಕ್ತಳನ್ನ ಪಾರ್ ಮಾಡು ತಂದೆ. ನಿನ್ನ ಮುಂದೆ ನೀನಳಾಗಿ ಬೇಡ್ಕೋತಾ ಇದ್ದೀನಿ, ಪ್ರಾಣ ಭಿಕ್ಷೆನ ನೀಡಿ
ಭಕ್ತಿಗೆ ಸೋಲಿಲ್ಲ ಅನ್ನೋದನ್ನ ನಿರೂಪಿಸು. ಸತ್ಯ ಅನ್ಯಾಯಗಳನ್ನ ಸಾಯೋದಕ್ಕೆ ಬಿಡಬೇಡ. ಅನ್ಯಾಯನ ಮೆಟ್ಟಿ ನಿಲ್ಲೋ ಶಕ್ತಿನ ನನಗೆ ಕರುಣಿಸು. ಓಂ ನಮಃ ಶಿವಾಯ.